ಚಾನಲ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ನಾವು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಣ. ಪರ್ಪಲ್ದಿಂದ ಒಂದು ಪಾರ್ಸಲ್ ತರಿಸಿ ನಾನು ಅದನ್ನ ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಣ. ಆಲ್ರೆಡಿ ನಾ ಓಪನ್ ಮಾಡೇನಿ, ಬಟ್ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡತ್ತೀನಿ. ಬರ್ರಿ ನೋಡೋಣ. ಫಸ್ಟ್ ಗುಡ್ ವೈಬ್ಸ್ ಅವ್ರದ್ದು ಆನಿಯನ್ ಹೇರ್ ಸೆರಮ್ ಐತಿ. ಇದ್ರದ್ದು ಪ್ರೈಸ್ ಬಂದ 245 rupees ಆ್ಯಂಡ್ ಇದು ನನಗೆ ಸಿಕ್ಕಿರೋದು 168 rupees. ಇದು ಹೇರ್ಸ್ ಡ್ಯಾಮೇಜ್ ಆಗೋದಕ್ಕೆ ಕಂಟ್ರೋಲ್ ಮಾಡ್ತೈತಿ. ನೆಕ್ಸ್ಟ್ ಬಂದು ಕಾರ್ಮಸಿ ಅವ್ರದ್ದು ಫೇಶಿಯಲ್ ರೇಸರ್ಸ್ ಐತಿ. ಇದನ್ನು ನಾನು ಐಬ್ರೋ ಮಾಡೋಕ್ಕೆ ಯೂಸ್ ಮಾಡ್ತೇನೆ. ಈ ಥರ ಇರ್ತೈತಿ. ಇದು ಜಿಗ್ಜ್ಯಾಗ್ ಪ್ಯಾಟರ್ನ್ದಾಗ ಇರ್ತೈತಿ, ಅಂದ್ರೆ ಸ್ಕಿನ್ ಕಟ್ ಆಗಂಗಿಲ್ಲ ಇದರಲ್ಲಿ. ಇದ್ರದ್ದು ಪ್ರೈಸ್ ಬಂದು 299 rupees ಐತಿ ಆ್ಯಂಡ್ ಇದು ನನಗೆ 224 rupeesದಾಗ ಸಿಕ್ಕೈತಿ. ನೆಕ್ಸ್ಟ್ ಗುಡ್ ವೈಬ್ಸ್ ಅವ್ರದ್ದು ಮಾಯಿಶ್ಚರೈಸಿಂಗ್ ಫೇಸ್ ಜೆಲ್ ಕುಕುಂಬರ್ದು. ಇದ್ರದ್ದು ಪ್ರೈಸ್ ಬಂದು 255 ಐತಿ ಆ್ಯಂಡ್ ನನಗಿದ 175 rupeesದಾಗ ಸಿಕ್ಕೈತಿ. ಇದ್ರದ್ದು ಕನ್ಸಿಸ್ಟೆನ್ಸಿ ಬಂದು ಈ ಥರ ಐತಿ, ಜೆಲ್ ಫಾರ್ಮ್ದಾಗ. ನಾ ಇದನ್ನು ಮಾಯಿಶ್ಚರೈಸಿಂಗಾಗಿ ಇದನ್ನ ಯೂಸ್ ಮಾಡ್ತೇನೆ. ಆಲ್ಮೋಸ್ಟ್ ಒಂದು 2 yearsದಿಂದ ನಾ ಇದೇ ಪ್ರಾಡಕ್ಟನ್ನು ಯೂಸ್ ಮಾಡತ್ತೇನೆ. ನೆಕ್ಸ್ಟ್ ನರಿಶಿಂಗ್ ಮಲ್ಟಿಪರ್ಪಸ್ ಅಲೋವೆರಾ ಜೆಲ್. ಇದು ಗುಡ್ ವೈಬ್ಸ್ ಅವ್ರದ್ದು. ಇದರದ್ದು ಪ್ರೈಸ್ ಬಂದು 270 rupees ಐತಿ ಆ್ಯಂಡ್ ಇದು ನನಗೆ 140 rupeesನಾಗ ಸಿಕ್ಕೈತಿ. 48% ಡಿಸ್ಕೌಂಟ್ನಾಗ ಇದು ನನಗೆ ಪ್ರಾಡಕ್ಟ್ ಸಿಕ್ಕೈತಿ. ನೆಕ್ಸ್ಟ್ ಕಲರ್ ಬಾರ್ ಅವ್ರದ್ದು ನೇಲ್ ಪಾಲಿಶ್ ರಿಮೂವರ್. ಇದರದ್ದು ಪ್ರೈಸ್ ಬಂದು 250 rupees ಐತಿ. ನನಗಿದು 175 rupeesದಾಗ ಸಿಕ್ಕೈತಿ. ಇದು ಎಷ್ಟು ಈಸಿ ಐತಿ ನೋಡ್ರಿ. ಇದ್ರೊಳಗೆ ಒಂದು ಸ್ಪಂಜ್ ಇರ್ತೈತಿ. ಈಗ ನಾವು ನೇಲ್ ಪಾಲಿಶ್ ಅಪ್ಲೈ ಮಾಡಿದ್ದು ಅಂದ್ರೆ ಅದನ್ನ ನಾವು ಜಸ್ಟ್ ಹಿಂಗೆ ಫಿಂಗರ್ ಹಿಂಗೆ ಹಾಕಿ ಜಸ್ಟ್ ಹಿಂಗೆ 1-2 ಸಲ ಹಿಂಗೆ ಟ್ವಿಸ್ಟ್ ಮಾಡ್ರೆ ನಮ್ದು ನೇಲ್ ಪಾಲಿಶ್ ಕ್ಲಿಯರ್ ಆಗ್ತೈತಿ. ನೆಕ್ಸ್ಟ್ ಗುಡ್ ವೈಬ್ಸ್ ಅವ್ರದ್ದು ನರಿಶಿಂಗ್ ಬಾಡಿ ಲೋಷನ್ ಪೀಚ್ದ ಬಾಡಿ ಲೋಷನ್ ತರಿಸಿದ್ದೀನಿ. ಇದ್ರದ್ದು ಪ್ರೈಸ್ 235 rupees ಐತಿ ಆ್ಯಂಡ್ ಇದು ನನಗೆ 122 rupeesನಾಗ ಸಿಕ್ಕೈತಿ. ಇದು ಕೂಡ ನನಗೆ 48% ಡಿಸ್ಕೌಂಟ್ದಾಗ ಸಿಕ್ಕೈತಿ. ಇದು ಮೋಸ್ಟ್ಲಿ ಜೆಲ್ ಕನ್ಸಿಸ್ಟೆನ್ಸಿದಾಗ ಐತಂತ ಮಾಡೀನಿ. ಓಪನ್ ಮಾಡಿ ನೋಡಿ. ಈ ಥರ ಐತಿ ಕನ್ಸಿಸ್ಟೆನ್ಸಿ. ಇದೆ ಎಷ್ಟು ಚಂದ ಫ್ಲೋ ಆಗತೈತಿ ನೋಡ್ರಿ ಕೈ ಮೇಲೆ. ಸ್ಮೆಲ್ಲು ಚಲೋ ಐತಿ. ಆ್ಯಂಡ್ ನೆಕ್ಸ್ಟ್ ಗುಡ್ ವೈಬ್ಸ್ ಅದ ಸ್ಕಿನ್ ಕ್ಲಿಯರಿಂಗ್ ಫೋಮಿಂಗ್ ಫೇಸ್ ವಾಶ್. ಎವ್ರಿ ಟೈಮ್ ನಾ ಯೂಸ್ ಮಾಡ್ತಿರೋದು ಪಪ್ಪಾಯ ಫೇಸ್ ವಾಶ್ ಯೂಸ್ ಮಾಡ್ತೀನಿ. ನಾ ಡ್ರೈ ಸ್ಕಿನ್ ಇರೋದ್ರಿಂದ ಈ ಸಲ ಫಾರ್ ಅ ಚೇಂಜ್ ಫೋಮಿಂಗ್ ಫೇಸ್ ವಾಶ್ ತರ್ಸೀನಿ. ಅದು ಕೂಡ ಪಪ್ಪಾಯದನ್ನು ತರಿಸಿದ್ದೀನಿ. ಇದರದ್ದು ಪ್ರೈಸ್ ಬಂದು 260 rupees. ಇದು ನನಗೆ 260 rupeesನಾಗ 2 ಸಿಕ್ಕವು, ಬೈ 1 get 1. ಅಂದ್ರೆ ಒಂದ್ರದ್ದು ಪ್ರೈಸ್ ನನಗೆ 134 rupees ಬಿದ್ದೈತೆ. ಒಂದಕ್ಕೆ 134 rupees ಬಿದ್ದೈತೆ ನನಗೆ ಫೋಮಿಂಗ್ ಫೇಸ್ ವಾಶ್. ನಾ ಯಾವಾಗಲೂ ಗುಡ್ ವೈಬ್ಸ್ ಅದನ್ನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೇನೆ. ಗುಡ್ ವೈಬ್ಸ್ ಬಿಟ್ಟರೆ ಮಮಾ ಅರ್ಥದ ಯೂಸ್ ಮಾಡ್ತೇನೆ ಪ್ರಾಡಕ್ಟ್ಸ್. ನನಗೆ ಸೂಟ್ ಆಗ್ಯಾವ ಇವು ಭಾಳ. ಆಮೇಲೆ ಒಂದು ಫ್ರೀ ಗಿಫ್ಟ್ ಕೊಟ್ಟಾರ ನನಗೆ ಸಣ್ಣದು. ವಾವ್ ಅವ್ರದ್ದು ಒಂದು ಪರ್ಫ್ಯೂಮ್ ಕೊಟ್ಟಾರ. ಟ್ಯಾಂಜೋರ್ ಟ್ವಿಲೈಟ್ ಪರ್ಫ್ಯೂಮ್ ಕೊಟ್ಟಾರ. ವಾವ್ದು ಕ್ಯೂಟ್ ಐತಿ. ಇಷ್ಟ ಪಾಕೆಟ್ ಫ್ರೆಂಡ್ಲಿ. ಎಲ್ಲಾರ ಹೋಗ್ಬೇಕಾದ್ರೆ ಪರ್ಸ್ನಾಗ ಇಟ್ಕೊಂಡು ಹೋಗ್ಬೋದು ನಾವು ಇದನ್ನ. ಸ್ಟ್ರಾಂಗ್ ಐತಿ ಪರ್ಫ್ಯೂಮ್. ಸ್ಮೆಲ್ ಚಲೋ ಐತಿ.
ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ, ಅನ್ಬಾಕ್ಸಿಂಗ್ ವಿಡಿಯೋ. ನೆಕ್ಸ್ಟ್ ಮತ್ತೊಮ್ಮೆ ಹೊಸ ಕಂಟೆಂಟ್ ಜೊತೆಗೆ ಭೇಟಿ ಹಾಕೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ ವಿಡಿಯೋ. ಮತ್ತು ಬಾಜುಕಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಯಾಕಂದ್ರೆ ನಾ ಮಾಡುವಂಥ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರ್ತಾವೆ, ನೀವು ನನ್ನ ವಿಡಿಯೋಸ್ ಮೊದಲು ನೋಡ್ಬೋದು. ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್.